ಇರ್ಲಿಕ್ಕೆ ಬಿಡಿ, ಅದು ನಾವೇನು ಪಾಪ ಅವರ ವಿಚಾರಕ್ಕೆ ನಾವು ಚರ್ಚೆಗೆ ಹೋಗುದಿಲ್ಲ ಈಗ. ಸೊ ಹಂಗೆ ನಮ್ಮ ಒಂದು ಆಚಾರ ವಿಚಾರ ಈ ರೀತಿ ಇದೆ. ಪ್ರತಿಯೊಬ್ಬರ ಬದುಕಿನಲ್ಲಿ ಇವತ್ತು ನಾನು ಶಾಸ್ತ್ರ ಅಂದ್ಮೇಲೆ ಕೇಳಿಲ್ಲ, ನಾವು ಏನ್ ಹೇಳ್ತಾ ಇದ್ದೀವಿ ಅಂದ್ರೆ ಒಂದೇ ಮಂತ್ರ ಹೇಳ್ತಾ ಇದ್ದೆ, ಮದುವೆ ನೀವು ಯಾರು ಜಮೀನ್ ಮಾಡ್ಕೊಳಕ್ ಹೋಗ್ಬೇಡಿ, ಮುಂದಕ್ಕೆ ಬರಬೇಡಿ, ಎಲ್ಲೂ ಹೋಗ್ಬೇಡಿ. ನಿಮ್ ಏನ ನಾವು ಮಾಡೋಂತ ಕಾರ್ಯಕ್ರಮ, ನಿಮ್ಮೆಲ್ಲರ ಸಹಕಾರದಿಂದ ಮಾಡಂತ ಇಲ್ಲಿ ಅಭಿವೃದ್ಧಿ ಕೆಲಸ, 1 ಲಕ್ಷ 2 ಲಕ್ಷ ಇದೆ ಜಮೀನಿಗೆಲ್ಲ 1 ಕೋಟಿ ರೂಪಾಯಿ, 7,000 ಎಕರೆ 8,000 ಎಕರೆ ಎಲ್ಲ ಬಗರ್ದುಗ್ ಸಾಲಗಳಲ್ಲಿ ಬರ್ಕೊಟ್ಬಿಟ್ಟಿದ್ದೀನಿ. ಒಬ್ರೇನಾರು ಒಂದು ಕಾಫಿ ಈಸ್ಕೊಂಡಿದ್ದಾರೆ, ಒಬ್ರೇನಾರು ಕಾಫಿ ಕೊಟ್ಟಿದ್ದಾರೆ ಕೇಳಿ. ಯಾವ್ದಾರೆ ಪರ್ಸೆಂಟೇಜ್ ಬಗ್ಗೆ ಸ್ವಾಮೀಜಿ ಅವ್ರು ಮಾತಾಡೋರು, ಬಹಳ ದುಃಖ ದುಃಖ ಆಗ್ತಾ ಇದೆ, ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. ಆದ್ರೆ ಈ ಕನಕಪುರದ ಆಡಳಿತದಲ್ಲಿ ನಮ್ಮ ಅವಧಿಯಲ್ಲಿ ಆಫೀಸರ್ಗಳು ಕೆಳಗಡೆ ಮಾಡ್ತಾರೋ ಏನ್ ಮಾಡ್ತಾರೋ ಕೂತಿದ್ದಾರೆ, ಈ ಸ್ಟೇಜ್ ಮೇಲೆ ಕೂತಿರುವಂತ ಯಾವ್ದಾದ್ರು ಒಬ್ಬ ರಾಜಕಾರಣಿ ಒಬ್ಬರ ಹತ್ರ ಕೂಡ ಇವ್ರು ಯಾರತ್ರ ಕೈ ಒಡ್ಡಿದೆ ಅಂತ ಅಂದ್ರೆ ಇವತ್ತೇ ರಾಜಕೀಯದಿಂದ ನಾನು ನಿವೃತ್ತಿ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಂತ ಶುದ್ಧ ರಾಜಕಾರಣವನ್ನ ಜಾತಿ ಧರ್ಮ ಇದೆಲ್ಲ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಇಲ್ಲಿ ಈ ತಾಲೂಕಿನಲ್ಲಿ. ಅದಕ್ಕೆ ಜನ ಇಷ್ಟು ಪ್ರೀತಿಯಿಂದ ಭಾವನೆಯಿಂದ ನನಗೆ 80,000 ಹೋಟೆಲ್ ಕೆಲಸಿದ್ದಾರೆ, ನನ್ನ ಸಹೋದರನಿಗೆ ಕಳೆದ ಬಾರಿ 1,30,000 ಬರೀ ಒಂದೇ ಕ್ಷೇತ್ರದಿಂದ 13,000 ಇದು ಒಂದೇ ಕ್ಷೇತ್ರದಿಂದ ಜನ ಇತಿಹಾಸ ಕೂಡ ಇದೆ. ಸೊ ಈ ಪ್ರೀತಿ ನಾವು ಉಳಿಸ್ಕೊಂಡು ಹೋಗ್ಬೇಕಲ್ಲ, ಈ ರೀತಿನ ಬೆಳೆಸ್ಕೊಂಡು ಹೋಗ್ಬೇಕಲ್ಲ. ಸೊ ಇದನ್ನ ನಾವು ಕೆಲಸ ನಾವು ಮಾಡ್ತಾ ಇದ್ದೇವೆ. ನಮ್ಮ ಮಾದೇವಪ್ಪನವರು ಬಂದಿದ್ದಾರೆ, ಅವರು PWD ಮಿನಿಸ್ಟರ್ ಆಗಿದ್ದಾಗ ಇಡೀ ರಾಜ್ಯದಲ್ಲೇ ನಮ್ಮ ಸ್ವಾಮೀಜಿಯವರು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಹೇಳ್ದಂಗೆ ಇಡೀ ರಸ್ತೆ ಇಡೀ ರಾಜ್ಯದಲ್ಲೇ ಏನಾದ್ರು ಒಂದು ದೊಡ್ಡ ಬದಲಾವಣೆಯನ್ನು ಕಂಡಿದೆ ಅಂತಂದ್ರೆ ನನ್ನ ಮಿತ್ರ ಮಾದೇವಪ್ಪನವರ ಮುಖಂಡತ್ವದಲ್ಲಿ ಕೆಲಸ ಆಗಿದೆ. ಜನ ಒಬ್ಬರು ಇದ್ದರು, ನಾವೆಷ್ಟು ಪ್ರಚಾರ ಮಾಡೋದು, ಎಷ್ಟು ಉಸ್ಕೊಳಿಸ್ಕೊಂಡ್ರೋ ಬೆಳೆಸಿದ್ವೋ ಬಿಟ್ಟವೋ ಗೊತ್ತಿಲ್ಲ. ನಾನಂತೂ ನೂರಾಸಭೆಯಲ್ಲಿ ನಾನು ಹೇಳಿದ್ದೇನೆ, ಯಾರ ಕಾಲದಲ್ಲಿ ಏನೇನಾಯ್ತು ಹೆಂಗಾಯ್ತು ಅಂತ ಹೇಳಿ ವಿಚಾರ ತಿಳಿಸಿದ್ದೇನೆ. ಆ ಸ್ಟೇಟ್ನಲ್ಲೂ ಕೂಡ ಒಳ್ಳೊಳ್ಳೆ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ನನ್ಗೆ ಭಾಳ ಸಂತೋಷ. ಇವತ್ತು ನಮ್ಮ ಆಗ್ವಾನಿಯವರು, ಮುನಿಯಪ್ಪನವರು, ಸಿದ್ದಯ್ಯನವರು ಬಂದಿಲ್ಲ, ಅವರು ಕೂಡ ನಮ್ಮ ತಾಲೂಕಿಗೆ. ನಾನು ಅವರ ಅಧ್ಯಕ್ಷತೆಯಲ್ಲೇ ಇಲ್ಲಿ ವಿಧಾನಸೌಧದಲ್ಲಿ ನಮ್ಮ ರಾಮನಗರದ ವಿಧಾನಸೌಧದಲ್ಲಿ ಕೆಂಪೇಗೌಡದ್ದು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಕ್ಕ